ಶುಭಸ್ಯ ಶೀಘ್ರಂ ಅಂತ ದೊಡ್ಡೋರು ಹೇಳಿಲ್ವಾ? ಶಾಸ್ತ್ರಿಗಳೇ, ನಿಶ್ಚಿತಾರ್ಥಕ್ಕೆ ಪಂಚಾಂಗ ನೋಡಿ ಒಳ್ಳೆ ದಿನಾಂಕನ ಫಿಕ್ಸ್ ಮಾಡ್ಬಿಡಿ. ಹಾ, 14ನೇ ತಾರೀಕು ಒಳ್ಳೆ ಮುಹೂರ್ತ ಇದೆ, ಆಗ್ಬೋದಾ? ಹಾ, ನಮಗ್ ತೊಂದರೆ ಇಲ್ಲ. ನಮಗೂ ಒಪ್ಗೆ. ನಮಗೂ ಒಪ್ಪಿಗೆ ಇದೆ. ಸರಿ, ಹಾಗಾದ್ರೆ ಅವತ್ತೇ ಇಟ್ಕೊಬಿಡೋಣ ಅಲ್ವಾ ವಿಶಾಲಕ್ಷ್ಮಿ ಅವರೇ? ಏನಮ್ಮ ಹೀಗಾಗೋಯ್ತಲ್ಲ? ಏನ್ ಮಾಡೋದೆ? ನಮ್ ಕೋದಂಡನ್ ಜಾತಕ ಆ ಮಾಯಾ ಜಾತಕದ ಜೊತೆಲಿ ಹೇಗ್ ಹೊಂದಾಣಿಕೆ ಆಗೋಕ್ ಸಾಧ್ಯ? ಕೋದಂಡಂಗೆ ಒಪ್ಸಕ್ಕಿದ್ದಿದ್ದು ಒಂದೇ ಒಂದು ಅವಕಾಶನೂ ತಪ್ಪೋಯ್ತು. ಇನ್ನು ಅವನ್ನ ಒಪ್ಸೋ ತುಂಬಾ ಕಷ್ಟ ಬಿಡು. ವಾಸು, ಅದೇ ಸಮಯದಲ್ಲಿ ಕೃಷ್ಣ ವಂಶಿ ಜಾತಕ ಹೊಂದಾಣಿಕೆ ಆಗತ್ತೆ ಅಂತ ಆ ಶಾಸ್ತ್ರಿಗಳು ಹೇಳಿದಾಗ ನಂಗೆಷ್ಟು ಸಂತೋಷ ಆಯ್ತು ಗೊತ್ತಾ? ಆ ಸಂತೋಷ ನನಗೂ ಇದೆ ಅಮ್ಮ. ಆದ್ರೆ ಆ ಮಾಯ ಕೋದಂಡನ ಹೆಂಡತಿ ಅಂತ ನನ್ನಿಂದ ಒಪ್ಕೊಳಕ್ಕೆ ಆಗ್ತಾ ಇಲ್ಲ. ಏನ್ ಮಾಡೋದಮ್ಮ, ವಿಧಿ ಬರಹನ ತಪ್ಸೋಕ್ಕಾಗತ್ತಾ ಅಂತ ನಾವು ಎಲ್ಲವನ್ನ ಒಪ್ಕೋಬೇಕು. ದೇವ್ರು ಯಾರ್ಯಾರ ಹಣೆಯಲ್ಲಿ ಏನೇನು ಆಗ್ಬೇಕು ಅಂತ ಬರ್ದಿದ್ದಾನೋ ಹಾಗೇ ಆಗೋದು. ಆದ್ರೂ ನನ್ನ ಮನ್ಸಿಗೆ ತುಂಬಾ ನೋವಾಗ್ತಿದ್ಯಮ್ಮ. ಕೋದಂಡ ಅಮ್ಮ, ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನೀನು ಖುಷಿ ಆಗ್ತಿಲ್ವಾ ಅಮ್ಮ? ಆ ಶಾಸ್ತ್ರಿಗಳು ನಂದು ಕೋದಂಡಂದು ಜಾತಕ ಮ್ಯಾಚ್ ಆಗತ್ತೆ ಅಂತ ಹೇಳಿದಾಗ ನನ್ಗಂತೂ ಲಿಟ್ರಲಿ ಕನ್ಸಂತ ಅನ್ನಿಸ್ತು. ದೇವ್ರೆ, ಥ್ಯಾಂಕ್ ಯು ಸೋ ಮಚ್. ಇವತ್ತಿಂದ ನಾನು ನಿನ್ನ ನಂಬ್ತೀನಿ. ನಿನ್ನ ಜಾತಕ ಮ್ಯಾಚ್ ಮಾಡಿದ್ದು ದೇವ್ರಲ್ಲ, ಮತ್ತೆ ನಾನು. ಏನಮ್ಮ ಹೇಳ್ತಿದ್ಯಾ? ಬೆಳಗ್ಗೆ ಎಲ್ಲಿ ಹೋಗಿದ್ದೆ ಅಂತ ಕೂಗಾಡ್ತಿತ್ತಲ್ಲ, ಈ ಕೆಲ್ಸಕ್ಕೆ ಹೋಗಿದ್ದು. ಅಂದ್ರೆ ನೀನ್ ಯಾವ ಮನೆಗ್ ಸೊಸೆಯಾಗಿ ಹೋಗ್ತೀಯೋ ಆ ಮನೆ ಒಡೆದು ಹೋಳಾಗತ್ತೆ. ಇದು ಲತ್ತೆ ಜಾತಕ, ಇದನ್ನೆಲ್ಲೂ ತೋರ್ಸ್ಬೇಡಮ್ಮ ಅಂತ ಒಬ್ಬ ಜ್ಯೋತಿಷಿ ನನ್ನ ಮುಖದ ಮೇಲೆ ಎಸ್ದ. ಅಮ್ಮ ಪ್ಲೀಸ್, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ? ಇದು ಸತ್ಯ ಮಾಯಾ. ಅದಕ್ಕೆ ಕೋದಂಡನ್ ಜಾತಕಕ್ಕೆ ಹೊಂದೋ ಅಂತ ಬೇರೆ ಜಾತಕ ಬರ್ಸಿ ದೇವ್ರ ಕೋಣೆಲ್ ನಾನೇ ಇಟ್ಟಿದ್ದು. ಶಾಸ್ತ್ರಿಗಳು ನೋಡಿದ್ದು ನಿನ್ನ ಜಾತಕ ಅಲ್ವೇ ಅಲ್ಲ. ಅಂದ್ರೆ ನನ್ ಜಾತಕ ಚೆನ್ನಾಗಿಲ್ವಾ? ಅಯ್ಯೋ ಮಾಯಾ, ನಿನ್ ಜಾತಕದಲ್ಲಿ ನೀನ್ ಹೋಗೋ ಮನೆ ನೆಮ್ಮದಿಯಾಗಿರಲ್ಲ ಅಂತ ಬರ್ತಿದ್ಯಾ ಹೊರತು ನೀನ್ ನೆಮ್ಮದಿಯಾಗಿರಲ್ಲ ಅಂತಲ್ವಲ್ಲ. ತಲೆ ಕೆಡ್ಸ್ಕೋಬೇಡ. ಅಷ್ಟಕ್ಕೂ ಈ ಮನೆ ಒಡೆದು ಹೋಳಾಗೋದೇ ತಾನೆ ನಮಗೂ ಬೇಕಾಗಿರೋದು. ಆಮೇಲೆ ಈ ಮನೆಗೆ ನೀನೇ ರಾಣಿ. ನಿನ್ ಹಣೆ ಬರಹ ಬರೆಯೋದು ಆ ದೇವ್ರಲ್ಲಮ್ಮ, ಈ ನಿಮ್ಮಮ್ಮ. ಅಮ್ಮ, ಇದನ್ನೆಲ್ಲ ಮುಂಚೆ ಹೇಳತ್ತಾನೆ. ನನ್ಗೆಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಇದನ್ನೆಲ್ಲ ರಹಸ್ಯವಾಗಿ ಮಾಡ್ಬೇಕು. ಒಬ್ರಿಗೆ ಗೊತ್ತಿದ್ರೆ ಅದನ್ನ ರಹಸ್ಯ ಅಂತಾರೆ. ಕೊನೆಗೂ ನಾವು 2ನೇ ಹೆಜ್ಜೆ ಇಟ್ವಿ. ಇನ್ನು ಕೊನೆ ಹೆಜ್ಜೆ ಅಂದ್ರೆ ಮದ್ವೆ ಆಗೋದು. ಇನ್ನು ಮದ್ವೆ ಕೊನೆ ಹೆಜ್ಜೆ. ನೀನ್ ಯಾವತ್ತು ಬಲಗಾಲಿಟ್ಟು ಈ ಮನೆ ದಾಟ್ತೀಯೋ ಆವತ್ತು ನಾವು ಗೆದ್ದ ಹಾಗೆ. ಬಲಗಾಲಲ್ಲಮ್ಮ,